ಕೈಯಾರಿ ಹೆಂಡತಿಯಿಂದ ಪಾರು ಮಾಡೆಂದ, ಸ್ವಾಮಿಗಳು ನುಡಿದರು ಖೇದದಿಂದ, ಸ್ವಾಮಿಗಳು ನುಡಿದರು ಖೇದದಿಂದ, ನಾನು ಈ ಕಾವಿ ಧರಿಸಲು ಅವಳೇ ಕಾರಣವೆಂದ. ಮತ್ತೊಂದು ಹೆಂಡತಿ ಕೇಳಿದ್ರು, ಯಾಕ್ರಿ ದಿನ ನನ್ನ ಮುಖದ ಮೇಲೆ ನೀವು ನೀರು ಚಿಮ್ಕಿಸ್ತಿರಲ್ಲ ಅಂತ ಕೇಳಿದ್ರು. ಅಂದ್ರೆ ಗಂಡ ಹೇಳ್ದ, ನಿನ್ನ ಮದಿ ಮಾಡಿಕೊಡುವಾಗ ನಿಮ್ಮ ಅಪ್ಪ ಹೇಳಿದಾನೆ ನನ್ನ ಮಗಳನ್ನ ಹೂವಿನ ಹಂಗೆ ನೋಡ್ಕೋಬೇಕು ಅಂತ, ಅದಕ್ಕೆ ನಾನು ನೀರು ತಿನ್ನುತ್ತೀನಿ. ಬಾಡ ಹೂ ಮಾಡಬಾರ್ದಂತಂದ್ರೆ ನೀರು ತುಂಬಿಕೊಳ್ತೀನಿ ಅಂತ ಹೇಳ್ದ. ಮತ್ತೊಂದು ಒಂದು ಫ್ಯಾನ್ ಮಾಡ್ಕೋತ ಅವ್ನಿಗೆ ಫ್ಯಾನ್ ಬೀಸಣಿಕೆ ಫ್ಯಾನ್ ಅಲ್ಲ ಬೀಸಣಿಕೆ ಮಾಡ್ಕೊ